ಮನಸ್ಸಲ್ಲಿರುತ್ತೆ. ಅವಳು ಬಿಟ್ಟೋದಾಗ ಅಪ್ಪ ಅಮ್ಮ ಇದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ, ಫ್ರೆಂಡ್ಸ್ ಎಷ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ, ಸಿಸ್ಟರ್ಸು ಬ್ರದರ್ಸು ಎಷ್ಟು ತುಂಬ ಚೆನ್ನಾಗಿರ್ತಿತ್ತು, ಅವ್ರ ಜೊತೆನೇ ಇದ್ರೆ ಎಷ್ಟು ಖುಷಿ ಖುಷಿಯಾಗಿರ್ಬೋದು ಅನ್ಸುತ್ತೆ. ಅದಕ್ಕೆ ಲವ್ ಮಾಡೋ ಮುಂಚೆ ಯೋಚನೆ ಮಾಡಬೇಕು ನೋವಾಗುತ್ತಾ ಇಲ್ವಾ ಅಂತ. ಸೊ ನಾನೇನು ಹೇಳೋಕ್ಕಾಗಲ್ಲ, ನಿಮಗೆ ಅರ್ಥ ಆಗಿರಬೇಕು ಈ ವಿಡಿಯೋಯಿಂದ ನಾನು ಮಾಡಿರೋದು ತುಂಬ ಜನ ಈ ವಿಡಿಯೋನಿಂದ ತುಂಬ ಬೇಜಾರಾಗಿದ್ದಾರೆ ಅಂತ. ಸೊ ಮಾಡಿದ್ಮೇಲೆ ಇನ್ನೂ ಗೊತ್ತಾಯಿತು ಸಾವಿರಾರು ಜನ ಈ ಥರನೇ ಆಗಿದ್ದಾರೆ ಅಂತ. ನನ್ನಿಂದ ತುಂಬ ಬೇಜಾರಾಗಿದೆ ಎಲ್ಲರಿಗೂ. ಸೊ ಎಲ್ಲರಿಗೂ ಒಂದು ಸಲ ಸಾರಿ ಕೇಳ್ತೀನಿ, ನನ್ನಿಂದ ತುಂಬ ಜನ ಹತ್ತಿದ್ದೀರ ಅಂತ ಗೊತ್ತಾಯಿತು. ಬಟ್ ಈ ಥರ ಲೈಫಲ್ಲಿ ಯಾರಿಗೂ ಆಗಬಾರ್ದು ಅಂತ ನಾನು ಮಾಡಿರೋದು. ಇನ್ನೇನಕ್ಕಲ್ಲ, ಲೈಫಲ್ಲಿ ಲವ್ ಮಾಡೋ ಮುಂಚೆ ಎಲ್ಲ ಯೋಚನೆ ಮಾಡಬೇಕಲ್ವಾ, ಲವ್ ಮಾಡಿದ್ಮೇಲೆ ಏನೂ ಮಾತಾಡೋಕ್ಕಾಗಲ್ಲ, ನಾವು ಅನುಭವಿಸ್ತಾನೇ ಇರಬೇಕು. ನಮ್ಮ ಕಷ್ಟನ ಯಾರ ಹತ್ರನೂ ಹೇಳ್ಕೊಳೋಕ್ಕಾಗಲ್ಲ ಹೇಳಿದರೆ ಓಹೋ ಏನು ಕಾಮಿಡಿ ಮಾಡ್ತವನಂತ ಹೇಳ್ತಾರೆ. ಸೊ ಅದಕ್ಕೆ ನಮ್ಮ ಫೀಲಿಂಗ್ಸ್ನ ನಮ್ಮ ಜೊತೆಲೇ ಇರಬೇಕು, ಶೇರ್ ಮಾಡಿಕೊಂಡ್ರೆ ಸ್ವಲ್ಪ ದಿನ ಸಮಾಧಾನ ಮಾಡಿಸ್ತಾರೆ, ಆಮೇಲೆ ನಮ್ಮನ್ನೇ ಮರ್ತು ಬಿಡ್ತಾರೆ ಅವರೇ, ಅವಾಗ ನಮಗೂ ಬೇಜಾರಾಗುತ್ತೆ ಇಷ್ಟು ಬೇಗ ಮರ್ತು ಬಿಟ್ರಲ್ಲ ಅಂತ. ಸೊ ಯಾರ ಬಗ್ಗೆನೂ ಅಷ್ಟೊಂದು ಯೋಚನೆ ಮಾಡಬಾರ್ದು. ನಮ್ಮ ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡಿದರೆ ಮುಂದೆ ಏನು ಬೇಕಾದರೂ ಮಾಡ್ಬೋದು, ಆದರೆ ಕೆಲವರಿಗೆ ಅಪ್ಪ ಅಮ್ಮನೂ ಇಲ್ಲ ಅಂಥವರಿಗೆಲ್ಲ ಏನು ಮಾತಾಡೋಕ್ಕಾಗಲ್ಲ, ನಾವಿದ್ದೀವಿ ಸಪೋರ್ಟ್ ಕೊಡ್ತೀವಿ, ಬಟ್ ಅಂಥ ಪ್ರೀತಿ ಕೊಡೋಕ್ಕಾಗಲ್ಲ. ಆ ಪರಿಸ್ಥಿತಿ ನಮ್ಮ ಲೈಫಿಗೆ ಬರಬಾರ್ದು, ಚೆನ್ನಾಗಿರಬೇಕು. ನಾವು ಬದುಕಿರೋವರೆಗೂ ನಮ್ಮ ಅಪ್ಪ ಅಮ್ಮ ಚೆನ್ನಾಗಿರಬೇಕು. ಕೆಲವರು ಅಪ್ಪ ಅಮ್ಮ ಇದ್ದರೂ ಇಲ್ದಿರೋ ಥರ ಇರ್ತಾರೆ, ಇನ್ನು ಕೆಲವರು ಅಪ್ಪ ಅಮ್ಮ ಇರಲ್ಲ, ಇನ್ನು ಅಪ್ಪ ಅಮ್ಮ ಇದ್ದರೂ ಅವ್ರ ಪ್ರೀತಿ ಸಿಗಲ್ಲ, ತುಂಬ ಪ್ರಾಬ್ಲಮ್ಸ್ ಇರುತ್ತೆ ಲೈಫಲ್ಲಿ. ಸೊ ಲವ್ ಅಂತ ಹಿಂದೆ ಬಿದ್ದರೆ ಎಲ್ಲನೂ ಮರ್ತು ಬಿಡ್ತೀವಿ. ಸೊ ಖುಷಿ ಖುಷಿಯಾಗಿರ್ಬೇಕಲ್ವಾ. ಸೊ ನನ್ನ ಮಾತು, ನಾನು ಇಷ್ಟಪಟ್ಟು ಮಾಡಿದ್ದೀನೋ ಕಷ್ಟಪಟ್ಟು ಮಾಡಿದ್ದೀನೋ ನನಗೆ ಗೊತ್ತಿಲ್ಲ, ನನ್ನಿಂದ ತುಂಬ ಜನರ ಲೈಫ್ ಏನಾಗಿದೆ ಅಂತ ಗೊತ್ತಿಲ್ಲ, ತುಂಬ ಹತ್ತಿದ್ದಾರೆ ಅಂತ ಗೊತ್ತಾಯಿತು. ಸೊ ಅದರಿಂದ ಬೇಜಾರಾಗಿದ್ದರೆ ಸಾರಿ, ನಾನೇ ಕೇಳ್ತಾ ಇದ್ದೀನಿ ಸಾರಿ, ನನ್ನಿಂದ ಬೇಜಾರಾಗಿದ್ದರೆ ಎಲ್ಲರಿಗೂ ಸಾರಿ ಸಾರಿ ಸಾರಿ. ಓಕೆನಾ, ನಗ್ನಗ್ತಾನೇ ಇರಿ, ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಲೈಫ್ ಅನ್ನೋ ಪಾಠ ಇನ್ನೂ ಸ್ಟಾರ್ಟ್ ಆಗಿರೋದಷ್ಟೇ, ಇನ್ನೂ ಇದೆ ಲೈಫು. ಓಕೆನಾ, ಬಿ ಹ್ಯಾಪಿ, ಬಿ ಕೂಲ್, ಬಿ ಸ್ಮೈಲ್. ಓಕೆ, ಐ ಲವ್ ಯು ದೋಸ್ತ.